ನಾವು ಊರು ಬಿಟ್ಟವರು ಸ್ವಾಮಿ, ಒಂದು ರೀತಿ ಮೂರು ಬಿಟ್ಟವರು. ಲಾಕ್ಡೌನ್ ಹಿಂದಿನ ದಿನ ಬೆಂಗಳೂರಿನ ಕೂಲಿಗ ಹೇಳುತ್ತಾನೆ, ನಿನಗೇನು ಬಿಡು ಮಾರಾಯ, ನೀನು ಊರಿನವನೆಂದು. ಲಾಕ್ಡೌನ್ ದಿನ ಊರಿಗೆ ಬಂದಿಳಿದಾಗ ಅಲ್ಯಾರೋ ಗುಣಗಿಕೊಳ್ತಾರೆ, ಇವನ್ಯಾಕೆ ಈಗ ಬಂದ, ಇವನು ಬೆಂಗಳೂರಿಗನವನೆಂದು. ಎರಡು ಊರಿಗೆ ಸ್ವಂತವಾಗದ ನಾವು ಎರಡು ಮಾತನ್ನು ಮೌನವಾಗಿ ಕೇಳಿಸಿಕೊಂಡು ಸುಮ್ಮನಾಗ್ತೀವಿ. ಏಕೆಂದರೆ ನಾವು ಊರು ಬಿಟ್ಟವರು. ಹಸಿದು ರೂಮಿಗೆ ಬಂದಾಗ ಉಣಬಡಿಸುವ ಅಕ್ಕರೆಯ ಅಮ್ಮನಿಲ್ಲ. ಜ್ವರವೆಂದು ಮಲಗಿದಾಗ ಮಾತ್ರೆ ತಂದು ಕೊಡಲು ಕಾಳಜಿಯ ಅಪ್ಪನಿಲ್ಲ. ಇವರಿಬ್ಬರ ನೆನಪಷ್ಟೇ ಎದೆಯೊಳಗಿಟ್ಟುಕೊಂಡು ದೂರದ ಊರಿನಲ್ಲಿ ಸಿಕ್ಕಿದ್ದನ್ನು ತಿಂದು ಅರೆಹೊಟ್ಟೆಯಲ್ಲಿ ಮಲಗುತ್ತೇವೆ. ಏಕೆಂದರೆ ನಾವು ಊರು ಬಿಟ್ಟವರು ಸ್ವಾಮಿ. ಅದೊಂದು ಬೆಳಂಬೆಳಗ್ಗೆ ಫೋನು ಬರುತ್ತದೆ, ನಿಮ್ಮ ಅಜ್ಜ ಹೋಗಿಬಿಟ್ಟರೆಂದು. ಎದ್ದು ಬಿದ್ದು ಊರಿಗೆ ಓಡಿ ಬಂದವರನ್ನು ಅಂಗಳದಲ್ಲಿಟ್ಟ ಅಜ್ಜನ ಶವವನ್ನಷ್ಟೇ ನೋಡಲು ಬಿಡುತ್ತಾರೆ. ಅಕ್ಕರೆ ಜೀವದೊಂದಿಗೆ ಕೊನೆಯ ಮಾತು ಆಡಲಾಗದೆ ಹೋದ ನೋವಿಗೆ ನಾವು ಯಾರನ್ನು ಹೊಣೆ ಮಾಡಬೇಕು? ಏಕೆಂದರೆ ನಾವು ಊರು ಬಿಟ್ಟವರು ಸ್ವಾಮಿ. ಸಣ್ಣ ಸಂಬಳದಲ್ಲಿ ಉಳಿಸಿದ ದೊಡ್ಡ ಭಾಗದಿಂದ ಊರಿನಲ್ಲೊಂದು ಮನೆ ಕಟ್ಟುತ್ತೇವೆ. ಕಟ್ಟಿದ ಮನೆಯಲ್ಲಿ ಎರಡು ದಿನ ಇರಲು ರಜೆ ಸಾಲದೆ ಮರಳಿ ಬೆಂಗಳೂರಿಗೆ ಓಡುತ್ತೇವೆ. ಅಲ್ಲಿ ವಿಶಾಲವಾದ ಮನೆ ಕಟ್ಟಿದ ಖುಷಿಯಲ್ಲಿ ಇಲ್ಲಿ ಇಕ್ಕಟ್ಟಿನ ರೂಮಿನಲ್ಲಿ ಮಲಗುತ್ತೇವೆ. ಏಕೆಂದರೆ ನಾವು ಊರು ಬಿಟ್ಟವರು ಸ್ವಾಮಿ. ಕುಸಿದು ಆಸ್ಪತ್ರೆ ಸೇರುವವರೆಗೆ ಹುಷಾರಿಲ್ಲದ ವಿಷಯವನ್ನು ಅಮ್ಮ ಹೇಳೋದೇ ಇಲ್ಲ. ಅಪ್ಪನಿಗೆ ಬಿ ಪಿ ಬಂದಿದ್ದು ಯಾರೋ ಹೇಳುವ ತನಕ ಇಲ್ಲಿರುವ ನನಗೆ ಗೊತ್ತೇ ಆಗೋದಿಲ್ಲ. ಯಾವಾಗ ಯಾರನ್ನು ಕಳೆದುಕೊಳ್ಳುವೆವೋ ಎಂಬ ಭಯವೊಂದನ್ನು ಸದಾ ಮನದಲ್ಲಿಟ್ಟುಕೊಂಡೆ ಬದುಕುತ್ತೇವೆ ಸ್ವಾಮಿ. ಏಕೆಂದರೆ ನಾವು ಊರು ಬಿಟ್ಟವರು ಸ್ವಾಮಿ. ಆಫೀಸೇ ನಡೆಯದೆ ಸಂಬಳ ಕೊಡುವುದಿಲ್ಲವೆಂದು ಕಂಪನಿ ಹೊರ ಹಾಕುತ್ತದೆ. ಅಂದು ಊರು ಬಿಟ್ಟು ಪೇಟೆ ಸೇರಿದವರು ಮತ್ತೇಕೆ ಬಂದಿದ್ದರೆಂದು ಊರಲ್ಲಿರುವ ಜನ ಅಡಿಕೊಳ್ತಾರೆ. ಬಿಟ್ಟಿದ್ದು ನಮ್ಮೂರಿಗಾಗಿ ಎಂಬುದು ಗೊತ್ತಿದ್ದರೂ ನಾವು ಯಾರನ್ನೂ ದೂರೋದಿಲ್ಲ. ಏಕೆಂದರೆ ನಾವು ಊರು ಬಿಟ್ಟವರು. ಲೆಕ್ಕದೊಳಗೊಂದು ಲೆಕ್ಕ ಹಾಕಿ ಜತನದಲ್ಲಿ ಉಳಿಸಿದ ಹಣದಲ್ಲಿ ಅಂದು ನಾವು ಪ್ಯಾಂಟು ಶರ್ಟು ಮೊಬೈಲು ಕೊಡಿಸಿದ್ದ ತಮ್ಮನಿಗೀಗ ನನಗೇನು ಕೊಟ್ಟೆ ಎಂದು ಸವಾಲು ಹಾಕುತ್ತಿದ್ದಾನೆ. ಲಕ್ಷಗಟ್ಟಲೆ ಸಾಲವ ತಲೆಯ ಮೇಲೆಳೆದುಕೊಂಡು ಮದುವೆ ಮಾಡಿಕೊಟ್ಟ ತಂಗಿ ತಿಂಗಳಿಗೊಮ್ಮೆ ಕರೆ ಮಾಡುವುದನ್ನು ಮರೆತು ಬಿಟ್ಟಿದ್ದಾಳೆ. ಅಲ್ಲಿ ದೂರದ ಊರಿನಲ್ಲಿ ಒಂಟಿಯಾಗಿ ಕುಳಿತು ಇವರೆಲ್ಲರೂ ನನ್ನವರು ನನ್ನವರು ಎಂದು ಸುಳ್ಳು ಹೆಮ್ಮೆಯಲ್ಲಿ ಬದುಕುತ್ತೇವೆ. ಏಕೆಂದರೆ ನಾವು ಊರು ಬಿಟ್ಟವರು.